स्वागत ನಾನು ಭಾಗ್ಯಶ್ರೀ ಸುನ್ಗಾರ್ ಬೆಳಗಾವಿ ಲೋಕಸಭಾ ಚುನಾವಣೆಗೆ ಅಂಗೆ ಕುಟುಂಬಕ್ಕೆ ಟಿಕೆಟ್ ನೀಡಬೇಕೆಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ ಒಂದು ವೇಳೆ ಕುಟುಂಬ ರಾಜಕಾರಣ ಬಿಟ್ಟು ಟಿಕೆಟ್ ಆಕಾಂಕ್ಷಿಗಳಿಗೆ ಮನೆ ಹಾಕೋದಾದ್ರೆ ನಾನು ಕೂಡ ಲಿಸ್ಟ್ ನ ಕೊನೆಯ ಸ್ಥಾನದಲ್ಲಿದ್ದೇನೆ ಎಂದು ರಮೇಶ್ ಕತ್ತಿ ಹೇಳಿದ್ದಾರೆ ಬೆಳಗಾವಿಯಲ್ಲಿ ಮಾತನಾಡಿದ ಅವರು ಉಮೇಶ್ ಕತ್ತಿಗೆ ಸಚಿವ ಸ್ಥಾನ ನೀಡಿರುವುದಕ್ಕೆ ಖುಷಿಯಾಗಿದೆ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ತೃಪ್ತಿ ನೀಡುವ ಖಾತೆ ನನ್ನ ಸಹೋದರನಿಗೆ ಸಿಕ್ಕಿದೆ ಆದಷ್ಟು ಬಡ ಜನರ ಸೇವೆ ಮಾಡುವ ಕೆಲಸ ಮಾಡುತ್ತಾರೆ ಎಂದರು ಉಷಾ ವಿಷಯ ಪಟ್ಟಿ ನನ್ನ ಗಮನದಲ್ಲಿಲ್ಲ ಬರ್ತಾ ಇದ್ದಾರೆ ಅಧ್ಯಕ್ಷರು ಬರ್ತಾ ಇದ್ದಾರೆ ಅಪೇಕ್ಷಿತರಲ್ಲಿ ನಾವು ಇದೀವಿ ಅನ್ನುವಂತ ಸಂದರ್ಭದಲ್ಲಿ ಇವತ್ತು ದಿವಸ ನಾವೆಲ್ಲ ಕಾರ್ಯಕರ್ತರಲ್ಲಿ ಕೂಡಿದೀವಿ ಅದು ಚರ್ಚೆ ಬರ್ತದೆ ಆ ಚರ್ಚೆ ಬಂದ ಸಂದರ್ಭದಲ್ಲಿ ಈ ಬೆಳಗಾವಿ ಪಾರ್ಲಿಮೆಂಟ್ ಗೆ ಸಂಬಂಧಪಟ್ಟಿರತಕ್ಕಂತ ಎಲ್ಲ ಹಿರಿಯರು ಶಾಸಕರು ಇದರ ಬಗ್ಗೆ ಪಕ್ಷದ ಎಲ್ಲ ನಮ್ಮ ಪದಾಧಿಕಾರಿಗಳು ಅದರ ಬಗ್ಗೆ ತಮ್ಮದೇ ಆಗಿರತಕ್ಕಂತ ನಿಲುವುಗಳನ್ನು ಹೇಳ್ತಾರೆ ನಿರ್ಣಯವನ್ನ ಪಕ್ಷದ ವರಿಷ್ಠರು ಇವತ್ತು ದಿವಸ ತಗೊಳ್ತಾರೆ ಪ್ರತಿ ಬಾರಿ ಹೇಳ್ತಿದ್ರೆ ಭಗವಾನ್ ಕೆ ಘರ್ ಮೇ ದೇರ್ ಅಂದೇರ್ ನಹೀಂ ಅಂತ ಹೇಳಿ ಅದರಂತೆ ನಿಮ್ಮ ಸಹೋದರರು ಸಚಿವರಾಗಿದ್ದಾರೆ ಹೌದು ಯಾವಾಗಲೂ ಅದನ್ನ ಮನುಷ್ಯ ಪಾಸಿಟಿವ್ನೆಸ್ ಇರಬೇಕು ಅನ್ನುವಂತ ಒಂದು ತತ್ವ ಆದರ್ಶನ ಹೊಂದಿರತಕ್ಕವ ನಾವು ಆ ನಿಟ್ಟಿನಲ್ಲಿ ಭಗವಾನ್ ಕೆ ಘರ್ ಮೇ ದೇರ್ ಹೈ ಲೇಕಿನ್ ಅಂಧೇರ್ ನಹೀಂ ದೇರ್ ಸೇ ಆಯಾ ದುರಸ್ತ ಆಯಾ ಅದರಲ್ಲೂ ನಂಬಿಕೆ ಇದ್ದಂಥವ್ರು ನಾವು ಕೆಲವೊಂದು ಸಂದರ್ಭದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ ಆದರೆ ಬರುವಂಥ ಸಂದರ್ಭದಲ್ಲಿ ಒಳ್ಳೇದು ಬರ್ತದೆ ಅನ್ನೋಂಥ ವಿಶ್ವಾಸದಿಂದ ಬದುಕೋದು ಮನುಷ್ಯನ ಒಂದು ಹಂಬಲ ಆಗಿರಬೇಕು ಒಂದು ವ್ಯವಸ್ಥೆ ಆಗಿರಬೇಕು ಅನ್ನೋಂಥ ಭಾವನೆಯನ್ನು ಇಟ್ಕೊಂಡು ಬಂದ ಸಂದರ್ಭದಲ್ಲಿ ದಿಲ್ಲಿಯಲ್ಲಿರ್ತಕ್ಕಂಥ ಪಕ್ಷದ ವರಿಷ್ಠರು ರಾಜ್ಯದಲ್ಲಿರ್ತಕ್ಕಂಥ ಪಕ್ಷದ ವರಿಷ್ಠರು ಜೊತೆಗೆ ಯಡಿಯೂರಪ್ಪನವರು ಎಲ್ಲರೂ ಕೂಡಿ ಇವತ್ತು ಉಮೇಶ್ ಕತ್ತಿಯವರಿಗೆ ಸಚಿವ ಸ್ಥಾನ ಕೊಡೋದ್ರ ಮುಖಾಂತರ ಮತ್ತು ಆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಖಾತೆಯನ್ನು ಕೊಟ್ಟಿದ್ದಾರೆ ಅನ್ನದಾತ ಸುಖಿನೋ ಭವಂತು ಅನ್ನುವಂಥ ದೃಷ್ಟಿಯಲ್ಲಿ ಬಡಜನರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತಾ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ ಅದನ್ನು ಇಬ್ಬರು ಅದನ್ನು ನನ್ನ ಸಹೋದರ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನಮ್ಮ ಅಣ್ಣನಿಗೆ ಬಹುಶಃ ಅತಿ ಹೆಚ್ಚು ತೃಪ್ತಿ ತಂದಿರತಕ್ಕಂಥ ಖಾತೆ ಯಾವುದಿದ್ರೆ ಇವತ್ತು ದಿವಸ ಮಣ್ಣೆ ಕೊಟ್ಟಿರ್ತಕ್ಕಂಥ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಯಾಕಂದರೆ ಅಲ್ಲಿ ಸೇವೆ ಮಾಡಲಿಕ್ಕೆ ನೇರವಾಗಿ ಮನೆ ಬಡಜನರ ಮನೆ ಬಾಗಿಲಿಗೆ ಹೋಗಿ ಅನ್ನವನ್ನು ಕೊಡುವಂಥ ಒಂದು ಕೆಲಸ ಈ ಒಂದು ಇಲಾಖೆಯಿಂದ ಆಗ್ತಾ ಇರ್ತಕ್ಕ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅವನಿಗೆ ತೃಪ್ತಿ ತಂದಿದೆ ಜೊತೆಗೆ ಬಹುಶಃ ರಾಜ್ಯದಲ್ಲಿರ್ತಕ್ಕಂಥ ಜನತೆಗೆ ಇವತ್ತು ದಿವಸ ಅವ್ರಿಗೆ ಆ ಖಾತೆ ಕೊಟ್ಟದ್ದು ಭಾಳ ತೃಪ್ತಿ ತಂದಿದೆ ಮೊದಲನೇದಾಗಿ ಸುರೇಶ್ ಅಂಗಡಿಯವ್ರ ಕುಟುಂಬಕ್ಕೆ ಟಿಕೆಟ್ ನನ್ನೇನಾದರೂ ಎಬಿಸಿ ಕೇಳಿದ್ರೆ ಏನಪ್ಪ ನಿನ್ನ ಅಭಿಪ್ರಾಯ ಅಂತ ಕೇಳಿದ್ರೆ ನಾನು ಈಗಲೂ ಹೇಳ್ತೀನಿ ಸುರೇಶನ್ನು ಅಂಗಡಿಯವರ ಕುಟುಂಬದಲ್ಲಿ ಆ ಟಿಕೆಟನ್ನು ಕೊಡ್ರಿ ಅನ್ನುವಂಥ ಮತ್ತೆ ಪ್ರತಿಪಾದನೆ ಮಾಡ್ತೀನಿ ಅದರ ನಂತರ ನನ್ನ ಕೇಳಿದ್ರೆ ಬೆಳಗಾವಿ ಭಾಗದಲ್ಲಿ ಇರ್ತಕ್ಕಂಥ ಈಗಾಗಲೇ ಪಕ್ಷಕ್ಕಾಗಿ ಸಾಕಷ್ಟು ಕೆಲಸ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರ ಗಣನೆಗೆ ತಗೊಂಡ್ರಿ ಅಂತ ಹೇಳ್ತೀನಿ ಇಲ್ಲಪ್ಪ ನೀನೇ ನಿಲ್ಲಬೇಕು ಅನ್ನುವಂಥ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಾಯಿದೆ ಅನ್ನೋಂಥ ಮಾತನ್ನು ಕೇಳಿದರೆ ಕೊನೆಯವನಾಗಿ ನನ್ನನ್ನು ನಾವು ಸ್ವೀಕಾರ ಮಾಡ್ತಿದ್ರೆ ಅದನ್ನು ಒಪ್ಕೊಳ್ತೀನಿ ನನ್ನ ಮಾತನ್ನು ಮಾತ್ರ ಹೇಳಿಕೆ ಸಿದ್ಧ ವೈಯಕ್ತಿಕವಾಗಿ 100ಕ್ಕೆ 110ರಷ್ಟು ನಾನು ಕ್ಲೇಮ್ ಮಾಡಲ್ಲ ಕ್ಲೇಮ್ ಮಾಡುವ ಪಕ್ಷ ಬಯಸಿದ್ರೆ 100% ನಂದಿರ್ತೀನಿ ಪಕ್ಷದ ನಿಲುವಿನ ಸೈದ್ಧಾಂತಿಕ ನಿಲುವು ಹೇಳುತ್ತದೆ ಕುಟುಂಬ ರಾಜಕಾರಣ ಬೇಡ ಅಂತೇಳಿ ಅದರಲ್ಲಿ ಸುರೇಶ್ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಕೊಡೋದು ಡೌಟ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಹೀಗಾಗಿ ರಮೇಶ್ ಕತ್ತಿಯವರಿಗೆ ಏನಾದರೂ ಸಿಗ್ಬೋದಾ ಅಂತ ಹೇಳಿ ಇರ್ಬೋದು ನೋಡೋಣ ಈಗ ಆ ನಿಟ್ಟಿನಲ್ಲಿ ಯಾವ ನಿರ್ಣಯ ರಮೇಶ್ ಕತ್ತಿಯವ್ರಿಗಿಂತ ಸಾಕಷ್ಟು ಜನ ಇನ್ನೂ ಯಾಕಂದ್ರೆ 30-35 ಜನ ಇದಾರೆ ಅದರಲ್ಲಿ ಕೊನೆ ಎಷ್ಟು ಜನ ಆದರೂ ಅದರಲ್ಲಿ ಕೊನೆಯ ಹೆಸರೇ ರಮೇಶ್ ಕತ್ತಿದು ಆದರೂ ಸಹಿತ ಪಕ್ಷ ಬಯಸಿದರೆ ಆ ಹುದ್ದೆಯನ್ನು ಆ ಒಂದು ಆ ಮನ್ನಣೆಯನ್ನು ಮಾಡೋದ್ರ ಮುಖಾಂತರ ಆ ಸ್ಪರ್ಧೆಗೆ ಇಳಿತೀನಿ